ಕೇಯಲಿ ಧ್ವನಿಯನ್ನ ಮೆಚ್ಚಿ ಆಲಿಸ್ತಾ ಇರುವಂತಹ ನಲ್ಮೆ ಶ್ರೋತೃಗಳ ತಮ್ಮೆಲ್ರಿಗೂ ಚಾಣಕ್ಯ ಉವಾಚ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮೀಯರು, ಯಾವ ವ್ಯಕ್ತಿ ತನ್ನ ತಪ್ಪನ್ನು ಸರಿಪಡಿಸ್ಕೊಳ್ಳಿಕ್ಕೆ ತಾನಾಗಿಯೇ ಹೋರಾಟ ಮಾಡ್ತಾನೋ ಆತನನ್ನು ಸೋಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ಚಾಣಕ್ಯನ ಹಿತನುಡಿ. ಹಾಂ, ಅನ್ನಂಗ ಶ್ರೋತೃಗಳ, ಪ್ರೊಫೆಸರ್ ಅರವಿಂದ್ ಕುಲಕರ್ಣಿಯವರು ಕಳೆದ ಸಂಚಿಕೆಯಲ್ಲಿ ಖ್ಯಾತ ವಿಶ್ಲೇಷಕರಾದ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರು ಬರೆದಂತಹ ಚಾಣಕ್ಯ ನೀತಿ ಸೂತ್ರಗಳು ಇಂದಿನ ಪ್ರಸ್ತುತಿ. ಈ ಪುಸ್ತಕದೊಳಗಿನ 5ನೇ ಅಧ್ಯಾಯದ ಮೊದಲ ಪ್ರಕರಣ ವಿದ್ಯಾ. ಇದರಲ್ಲಿನ 3 ಮತ್ತು 4ನೇ ಶ್ಲೋಕಗಳಾದ ವಿದ್ಯಾ ಸುಲಭ ಖ್ಯಾತಿ ಹಾಗೂ ಯಶಃ ಶರೀರಂ ನ ವಿನಶ್ಯತಿ, ಇವುಗಳ ಅರ್ಥವನ್ನು ತಿಳಿಸ್ಕೊಟ್ಟದ್ದನ್ನು ತಾವೆಲ್ಲರೂ ಕೇಳಿದ್ರಿ ಅಲ್ವಾ? ಇನ್ನು ಇವತ್ತು ನಾವೆಲ್ಲರೂ 5 ಮತ್ತು 6ನೇ ಶ್ಲೋಕಗಳಾದ ಯಹ ಪರಾರ್ಥಂ ಅನ್ಯಂ ಉಪಸರ್ಪತಿ ಸ ಸತ್ಪುರುಷ ಹಾಗೂ ಇಂದ್ರಿಯಾಣಾಂ ಪ್ರಶಮಂ ಶಾಸ್ತ್ರಂ, ಇವುಗಳ ಅರ್ಥವನ್ನು ತಿಳ್ಕೊಳ್ಳೋಣವಾ? ಶ್ಲೋಕ 5. ಯಹ ಪರಾರ್ಥಂ ಅನ್ಯಂ ಉಪಸರ್ಪತಿ ಸ ಸತ್ಪುರುಷ, ಯಾವನು ಪರರ ಸಲುವಾಗಿ ಅವರ ಕೆಲಸಕ್ಕಾಗಿ ತನ್ನ ಸ್ವಾರ್ಥವನ್ನು ಬಿಟ್ಟು ತೊಡಗುತ್ತಾನೋ ಅವನೇ ನಿಜವಾದ ಸತ್ಪುರುಷ. ಒಳ್ಳೆಯ ಮನುಷ್ಯ ಯಾರು ಅಂತ ಕೇಳಿದರೆ, ಒಳ್ಳೆಯ ಮನುಷ್ಯ ಯಾರು ಅಂದರೆ ಬಹಳ ಸರಳವಾದ ವ್ಯಾಖ್ಯೆಯನ್ನು ಚಾಣಕ್ಯ ಇಲ್ಲಿ ಕೊಡುತ್ತಾನೆ. ಯಾರು ತನ್ನ ಸ್ವಾರ್ಥವನ್ನು ಮೀರಿ ಮತ್ತೊಬ್ಬರಿಗೆ ಸಹಾಯವನ್ನು ಮಾಡುತ್ತಾನೋ ಅವನು ಒಳ್ಳೆಯ ಮನುಷ್ಯ, ಒಳ್ಳೆಯ ಸತ್ಪುರುಷ ಅಂತ ಹೇಳ್ತಾನೆ. ಈ ಜಗತ್ತಿನಲ್ಲಿ 3 ಥರದ ಜನರು ಇದ್ದಾರೆ. ಒಂದು, ಎಲ್ಲವನ್ನು ಸ್ವಾರ್ಥಕ್ಕಾಗಿ ಮಾಡುವವರು, ಅಂದರೆ ಈ ಕೆಲಸ ಮಾಡಿದರೆ ನನಗೇನು ಸಿಗುತ್ತದೆ, ನನ್ನ ಲಾಭ ಏನು, ನನ್ನ ಕುಟುಂಬದ ಲಾಭ ಏನು ಅಂತ ವಿಚಾರ ಮಾಡುತ್ತಾ ಪ್ರತಿಯೊಂದು ತಮ್ಮ ಲಾಭ ಎಷ್ಟು ಅಂತ ತಿಳಿದುಕೊಂಡೇ ಕಾರ್ಯತತ್ಪರರಾಗುತ್ತಾರೆ. ಇದು ಒಂದು ಗುಂಪು. ಇನ್ನೊಂದು ವರ್ಗ, ತನಗೂ ಇತರರಿಗೂ ಆಗುವಂತೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡನ್ನೂ ಸಾಧಿಸುವ, ನನಗೂ ಸ್ವಲ್ಪ ಲಾಭ ಬರಲಿ, ಜನರಿಗೂ ಲಾಭ ತಟ್ಟಲಿ, ಸ್ವಾಮಿ ಕಾರ್ಯವೂ ಆಯಿತು ಸ್ವಕಾರ್ಯವೂ ಆಯಿತು ಅಂತ ಕೆಲಸಗಳನ್ನು ಒಳ್ಳೆಯದಾಗಿ ಮಾಡುವಂಥವರದು ಎರಡನೇ ಗುಂಪು. ಮೂರನೆಯ ಗುಂಪು, ಇತರರಿಗಾಗಿಯೇ ಬಾಳನ್ನು ಮುಡಿಪಾಗಿ ಇಟ್ಟವರು. ಉದಾಹರಣೆಗೆ ಮಹಾತ್ಮ ಗಾಂಧಿ ಎನ್ನಬಹುದು. ಅವರು ತನ್ನ ಮಕ್ಕಳಿಗಾಗಿ, ತನ್ನ ಹೆಂಡತಿಗಾಗಿ ಯಾವ ಆಸ್ತಿಗಳನ್ನು ಮಾಡಲಿಲ್ಲ. ಅವರ ಉದ್ದೇಶ ಒಂದೇ ಇತ್ತು, ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು. ಆ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳಲು ಅವರು ಏನೆಲ್ಲ ಉಪಾಯಗಳನ್ನು ಮಾಡಿದರು, ತಮ್ಮ ಸ್ವಾರ್ಥವನ್ನು ಮೀರಿ ನಿಂತರು. ಆದ ಕಾರಣ ಅವರು ಶ್ರೇಷ್ಠರಾಗುತ್ತಾರೆ, ಸತ್ಪುರುಷರಾಗುತ್ತಾರೆ, ಮಹಾತ್ಮ ಆಗುತ್ತಾರೆ. ತಾಯಿ, ಆಕೆ ಯಾವುದೇ ಮನೆಯಲ್ಲಿ ಇರಲಿ, ತಾಯಿ ತನ್ನ ಸ್ವಾರ್ಥವನ್ನು ಮೀರಿ ಮಕ್ಕಳಿಗೆ ಒಳ್ಳೆಯದನ್ನು ಮಾಡಲು ಪ್ರಯತ್ನಿಸುತ್ತಾಳೆ. ಅದು ಪರರಿಗೆ ಇರಬಹುದು, ಇರಲಿಕ್ಕಿಲ್ಲ, ಆದರೆ ಮಕ್ಕಳಿಗಾದರೂ ಆಕೆ ಮಾಡುತ್ತಾಳಲ್ಲ ಅನ್ನುವ ಒಂದು ಕಾರಣಕ್ಕಾಗಿ ಯಾವಾಗಲೂ ಎಲ್ಲ ಕುಟುಂಬಗಳಲ್ಲಿ ಎಲ್ಲ ಮಕ್ಕಳು ತಾಯಿಯನ್ನು ಹೆಚ್ಚು ಪ್ರೀತಿಸುತ್ತಾರೆ. ಶ್ಲೋಕ 6. ಇಂದ್ರಿಯಾಣಾಂ ಪ್ರಥಮಂ ಶಾಸ್ತ್ರಂ, ಇಂದ್ರಿಯಗಳ ಕೀಟಲೆ ಕೋಟಲೆಗಳನ್ನು ಪ್ರಶಮ ಮಾಡಲೆಂದೇ ಶಾಸ್ತ್ರಗಳು ಇರುವವು. ಇದೊಂದು ತರಹ ಚಾಣಕ್ಯನ ಪ್ರಕಾರ ಇಂದ್ರಿಯಗಳನ್ನು ಯಾವ ರೀತಿ ನಿಯಂತ್ರಣಕ್ಕೆ ಇಟ್ಟುಕೊಳ್ಳಬೇಕು, ಇದು ನಾವೇ ನಿಯಮಗಳನ್ನು ಹಾಕಿಕೊಳ್ಳುವುದು. ಲಕ್ಷ್ಮಣ ಸೀತೆಗೆ ಹೇಗೆ ಲಕ್ಷ್ಮಣ ಗೆರೆಯನ್ನು ಎಳೆದನೋ ಹಾಗೆಯೇ ನಾವೂ ಸಹಿತ ನಮ್ಮ ನಮ್ಮ ಚಟುವಟಿಕೆ
ಚಿಂತನೆ ಮತ್ತು ಮಾತು ನಡವಳಿಕೆ ಎಲ್ಲದರಲ್ಲಿಯೂ ನಮ್ಮದೇ ಆದ ಇತಿಮಿತಿಗಳನ್ನು ಸೃಷ್ಟಿಸಿಕೊಂಡು ಅವುಗಳನ್ನೇ ಲಕ್ಷ್ಮಣ ಗೆರೆಗಳಂತ ಹಾಕಿಕೊಂಡು ದಾಟದೇ ಇರುವುದು. ಇದು ಯಾವ ರೀತಿಯಿಂದ ಸಾಧ್ಯ? ಅದಕ್ಕಾಗಿ ನಮ್ಮಲ್ಲಿ ಶಾಸ್ತ್ರಗಳು ಅಂತಿವೆ. ಧರ್ಮ ಸಿಂಧು ಒಂದು ಶಾಸ್ತ್ರ. ಮಾನವನ ದೌರ್ಬಲ್ಯಕ್ಕೆ ಅನುಸಾರವಾಗಿ ಯಾವ ಚಟುವಟಿಕೆಗಳನ್ನು ಮಾಡಬೇಕು, ಯಾವ ಚಟುವಟಿಕೆಗಳನ್ನು ಮಾಡಬಾರದು, ಯಾವ ರೀತಿ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಹಣದ ಆಸೆ ಇರಬಾರದು, ಕಾಮಿನಿಯ ಆಸೆ ಇರಬಾರದು, ಅಧಿಕಾರದ ಆಸೆ ಇರಬಾರದು. ಸತ್ಯವನ್ನೇ ನುಡಿಯಬೇಕು. ಸತ್ಯಮೇವ ಜಯತೆ, ಪ್ರಾಮಾಣಿಕತೆ, ಇವು ಎಲ್ಲವೂ ಸಹಿತ ಸಾರ್ವಕಾಲಿಕವಾದ ಸಾರ್ವತ್ರಿಕವಾದಂತಹ ಜಾಗತಿಕ ಮೌಲ್ಯಗಳು. ಇದು ಯಾವುದೇ ದೇಶವಿದ್ದರೂ ಇವು ಎಲ್ಲವೂ ಅನ್ವಯವಾಗುವಂತಹದ್ದೇ. ಇವುಗಳನ್ನು ನಾವು ಯಾವಾಗ ಅನುಷ್ಠಾನಗಳನ್ನು ನಮ್ಮ ಜೀವನದಲ್ಲಿ ಮಾಡುತ್ತೇವೆಯೋ ಆಗ ಇಂದ್ರಿಯಗಳ ನಿಗ್ರಹ ನಮಗರಿವಿಲ್ಲದಂತೆಯಾಗುತ್ತದೆ. ಆದ್ದರಿಂದ ಇಂದ್ರಿಯಗಳ ಕೀಟಲೆ ಕೋಟಲೆಗಳನ್ನು ನಿಯಂತ್ರಣ ಮಾಡಬೇಕೆಂದೇ ನಮಗೆ ಶಾಸ್ತ್ರಗಳು ಬೇಕು. ಇವತ್ತು ಹಕ್ಕುಗಳ ಬಗ್ಗೆ ನಾವು ವಿಚಾರ ಮಾಡಿದಾಗ ನಮ್ಮ ದೇಶಕ್ಕೊಂದು ಸಂವಿಧಾನವಿದೆ. ಆಡಳಿತದ ಬಗ್ಗೆ ವಿಚಾರ ಮಾಡಿದಾಗ ನಮ್ಮ ದೇಶಕ್ಕೊಂದು ಲಿಖಿತವಾದ ನಿಯಮ ನಿಯಮಾವಳಿಗಳು ಇವೆ. ಇವುಗಳ ಇತಿಮಿತಿಯಲ್ಲಿ ಪ್ರತಿಯೊಂದು ಚಟುವಟಿಕೆ ನಡೆಯಬೇಕು ಅಂತ ಚಾಣಕ್ಯ ಅಪೇಕ್ಷಿಸುತ್ತಾನೆ. ಪ್ರತಿಯೊಂದು ಮನೆಯಲ್ಲಿಯೂ ಸಹಿತ ಆ ಮನೆಯ ಸಂಸ್ಕೃತಿ, ಆ ಮನೆಯ ಧರ್ಮಕ್ಕೆ ಅನುಗುಣವಾಗಿ ಅವುಗಳಲ್ಲಿ ಇದನ್ನು ಮಾಡಬೇಕು, ಇದನ್ನು ಮಾಡಬಾರದು ಎನ್ನುವ ಒಂದು ವಾತಾವರಣವಿರುತ್ತದೆ. ಅದಕ್ಕೇನು ಲಿಖಿತವಾಗಿ ಏನೂ ಇರದೇ ಇರಬಹುದು, ಆದರೆ ತಂದೆ ತಾಯಿ, ಮನೆಯಲ್ಲಿರುವ ಅಜ್ಜ ಅಜ್ಜಿ, ಹಿರಿಯರು, ಬಂಧು ಬಳಗದವರು ಹೀಗೆ ಮಾಡಬೇಕು, ಇದು ನಮ್ಮ ವಂಶದ ಒಂದು ಚಟುವಟಿಕೆ, ಇದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳಿದಾಗ ಮಕ್ಕಳು ತಮಗರಿವಿಲ್ಲದಂತೆಯೇ ಇದನ್ನು ಪಾಲಿಸುತ್ತಾರೆ. ಅವು ಸಹಿತ ಇಂದ್ರಿಯಗಳ ನಿಗ್ರಹಕ್ಕೆ ಒಳ್ಳೆಯದು. ಪ್ರೀತಿಯ ಹುಬ್ಬಳ್ಳಿಗರ, ಇಷ್ಟತ್ತಿನ ತನಕ ನಿಮ್ಮ ಅಚ್ಚುಮೆಚ್ಚಿನ ಕೇಳಿ ಧ್ವನಿಯಿಂದ ಪ್ರಸಾರವಾದಂತಹ ಚಾಣಕ್ಯ ಉವಾಚ ಸರಣಿ ಕಾರ್ಯಕ್ರಮದ 133ನೇ ಸಂಚಿಕೆಯೊಳಗೆ ಪ್ರೊಫೆಸರ್ ಅರವಿಂದ್ ಕುಲಕರ್ಣಿಯವರು, ಖ್ಯಾತ ವಿದ್ವಾಂಸರಾದ ಡಾಕ್ಟರ್ KS ನಾರಾಯಣಾಚಾರ್ಯರು ಬರೆದಂತಹ ಚಾಣಕ್ಯ ನೀತಿ ಸೂತ್ರಗಳು ಇಂದಿನ ಪ್ರಸ್ತುತಿ. ಈ ಪುಸ್ತಕದೊಳಗಿನ 5ನೇ ಅಧ್ಯಾಯದ ಮೊದಲ ಪ್ರಕರಣ ವಿದ್ಯಾ, ಇದರಲ್ಲಿನ 5 ಮತ್ತು 6ನೇ ಶ್ಲೋಕಗಳಾದ ಯಹ ಪರಾರ್ಥಂ ಅನ್ಯಂ ಉಪಸರ್ಪತಿ ಸ ಸತ್ಪುರುಷಃ ಹಾಗೂ ಇಂದ್ರಿಯಾಣಾಂ ಪ್ರಶಮಂ ಶಾಸ್ತ್ರಂ, ಇವುಗಳ ಕುರಿತಾಗಿ ತಮ್ಮದೇ ಆದ ವಿಚಾರಗಳನ್ನು ಮಂಡಿಸಿದರು. ಇನ್ನು ನಾಳಿನ ಸಂಚಿಕೆಯೊಳಗೆ 7 ಮತ್ತು 8ನೇ ಶ್ಲೋಕಗಳಾದ ಅಕಾರ್ಯ ಪ್ರವೃತ್ತೇಹ ಶಾಸ್ತ್ರಾಂಕುಶಂ ನಿವಾರಯತಿ ಹಾಗೂ ನೀಚಸ್ಯ ವಿದ್ಯಾ ನೋಪೇತವ್ಯ, ಇವುಗಳ ಅರ್ಥವನ್ನು ತಿಳಿಸ್ಕೊಡ್ತಾರ. ಕೇಳುವುದಕ್ಕೆ ಮರಿಬೇಡ್ರಿ.